ಆದರೆ ಈ ಕಾಳಿಂಗನಿಗೆ ಅಶಾಂತ ಸವಿಕೆಯ ಶೀಲದ ಸವಿತಾ ನಿತ್ಯ ರಸಮಂಜರಿಯಲ್ಲಿ ನರ್ತಿಸುವ ನಿನ್ನ ಭರತನಾಟ್ಯವನ್ನು ನೋಡಿ ಹುಚ್ಚನಾಗಿ ಹೋಗಿದ್ದಾನೆ ಈ ಕಾಳಿಂಗ. ಆ ಕಲೆಗಾರ ಬ್ರಹ್ಮ ಯಾವ ಮತ್ತಿನಲ್ಲಿ ಕೆತ್ತಿ ಚಿತ್ರಿಸಿ ಕಳಿಸಿದ್ದಾನೆ ಆ ನಿನ್ನ ರೂಪವನ್ನು. ನಿನ್ನ ಕಡೆ ಗಣ್ಣಿನ ಕುಡಿ ಹುಂಪಿನ ನೋಟಕ್ಕೆ ಆ ನೀಟಾದ ನಿನ್ನ ಮೂಗು ಸ್ತನಗಳ ಮೈ ಮಾಟಕ್ಕೆ ನಾ ಸೋತು ಹೋಗಿದ್ದೇನೆ. ಯಾವ ಅಮೃತ ಗಳಿಗೆಯಲ್ಲಿ ಕರಗಿದ ಬಂದೆಯೋ ರಂಬೆಯಾಗಿ ಸಕ್ಕರೆಯ ಗೊಂಬೆಯಂತೆ ಎತ್ತ ಕಚ್ಚಿದರು ಅಂತ ಸಿಹಿನೇ ಇದ್ದಂತೆ ಆ ನಿನ್ನ ಸಿಹಿಯಾದ ತುಟಿನ ಕಚ್ಚಿ ನನ್ನ ದಾಹ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಕರಿ ಕಾಳಿಂಗನೇ ಅಲ್ಲ. ಓಹೋ, ವಾಯು ವಿಹಾರಕ್ಕೆ ಎಂದು ಇತ್ತ ಕಡೆಗೆ ಬರ್ತಿದ್ದಾಳೆ. ಬರಲಿ ಬರಲಿ. ನೋಡಿ, ಪ್ಲೀಸ್ ನನಗೆ ಸ್ವಲ್ಪ ದಾರಿ ಬಿಡ್ತೀರಾ ಸರ್? ಎಸ್ ಮೇಡಮ್, ನಿಮ್ಮ ಬರುವಿಕೆಯನ್ನು ನೋಡಿಯೇ ನಿನಗೆ ದಾರಿ ಬಿಡಬೇಕೆಂದು ಜಾತಕ ಪಕ್ಷಿಯಂತೆ ಹಾಜರನಾಗಿ ನಿಂತಿದ್ದೇನೆ. ಬಂದೇ ಬಿಟ್ಟಿರಲ್ಲ. ಇರ್ಲಿ, ನೀವು ಇಷ್ಟು ಆತುರದಿಂದ ಎಲ್ಲಿಗೆ ಹೊರಟಿದ್ದೀರಿ? ನೋಡಿ, ನಾನು ಎಲ್ಲಿಗಾದ್ರೂ ಹೊರಡಲಿ, ಅದನ್ನ ಕೇಳಲು ನೀನ್ಯಾರು? ನಾನ್ಯಾರು? ಸವಿತಾ ಕೇಳು. ಅರ್ಜುನನಲ್ಲಿರಬೇಕಾದ ಛಲ, ಭೀಮನಲ್ಲಿರಬೇಕಾದ ಬಲ, ಕೌರವನಲ್ಲಿರಬೇಕಾದ ನೆಲ, ಶಕುವಿನಲ್ಲಿರಬೇಕಾದ ಕುಲ, ಇವನ್ನೆಲ್ಲ ಮೈಗಂಟಿಸಿಕೊಂಡಿರುವ ನನಗೆ ಸ್ವೀಟ್ ಕಾಳಿಂಗ ಅಂತಾರ. ಅಷ್ಟೇ ಅಲ್ಲ, ಈ ಊರಿನ ಪೊಲೀಸ್ ಪಾಟೀಲ್ ಸಿದ್ದನ ಗೌಡನ ಆಪ್ತ ಶಿಕಾರಿ ರಾಜನು ಅಂತಾರ. ಓಹೋ, ಅರ್ಥವಾಯ್ತು. ನಿಮ್ಮಂತರ ಜೊತೆ ಮಾತನಾಡುವ ಅವಶ್ಯಕತೆ ನನಗಿಲ್ಲ. ನೋಡಿ, ಸುಮ್ಮನೆ ನನಗೆ ದಾರಿ ಬಿಡಿ. ನಿನಗೆ ದಾರಿ ಬಿಡಬೇಕೆಂದೇ ಈಗ ಅಡ್ಡಾಯಿಸಿ ನಿಂತಿದ್ದೇನೆ ಸವಿತಾ. ಯಾಕಂದ್ರೆ ವರ್ಷ ಪೂರ್ತಿ ನಿನಗೆ 18 ತುಂಬಿದರು ಇನ್ನು ನಿನ್ನ ಕೊರಳಿನಲ್ಲಿ ತಾಳಿಯ ಮೂರ್ಗಟ್ಟಿಲ್ಲವೆಂದರೆ ಬಂಟನಾದ ನಾನು ನಿನ್ನ ಕೈ ಹಿಡಿದು ನೆಟ್ಟಸ್ತಿಗೆ ಬೆಳೆಸಬೇಕೆಂದು ನಿಂತಿದ್ದೇನೆ. ಸುಮ್ಮನೆ ನೀ ಪ್ರಲಾಪ ಮಾಡದೆ ಕಂಠಸಿರಿಯಾದ ನೀನು ಆ ಬ್ರಹ್ಮಗಂಟಿಗೆ ಒಪ್ಪಿಗೆ ನೀಡಿದರೆ 128 ಎಕರೆ ಜಮೀನ್ದಾರನಾದ ಈ ಕಾಳಿಂಗ ನಿನ್ನ ಗಂಡನಾಗಿ ಬರ್ತಾನೆ. ಒಪ್ಪಿಗೋ. ಅವಿವೇಕಿ, ಹಾದಿ ಹಿಡಿದು ಹೋಗುವ ಒಟ್ಟಿ ಹೆಣ್ಣಿಗೆ ಮದುವೆ ಆಗಂತ ಹೇಳುವ ನಿನ್ನ ನಾಡಿಗೆ ಕತ್ತರಿಸಿ ಹಾಕೇನೋ ಎಚ್ಚರ. ನನಗೆ ಎಚ್ಚರ? ಅದು ಈ ಶಿಕಾರಿ ಕಾಳಿಂಗನಿಗೆ ಎಚ್ಚರ. ಕೊರಳಿನಲ್ಲಿ ಹಾವು ಸುತ್ತಿಕೊಂಡಿರುವ ಹರಣ ಒಂದು ಕ್ಷಣ ನನಗೆ ಹೋಗಿದ್ದಾನೆ ಕಾಳಿಂಗನಿಗೆ. ನೀನೆ
ನೆನಪಿದೆಯೋ ಮೂರ್ಖ? ಆ ದೇವೇಂದ್ರನ ಮಾಯ ಮೋಸಕ್ಕೆ ಮಾರು ಹೋದಳು ಆ ಅಹಲ್ಯ ದೇವಿ. ಅದೇ ಅವಳಿಗೆ ಮೋಸ ಮಾಡಿದ ಆ ಇಂದ್ರನ ಮೈ ತುಂಬ ಯೋನಿ ಹುಟ್ಟಿಸಿದ್ದು ನೆನಪಿಸ್ಕೊರೋ ಒಂದು ಕ್ಷಣ. ಇತಿಹಾಸ ಬಲ್ಲವಳಂತೆ ಬೋ ಬಿಡಬೇಡ ನನ್ನ ಮುಂದೆ. ಕನಸಿನ ರಾಣಿಯಾದ ನಿನ್ನನ್ನು ಸೀತೆಯಂತೆ ಹೊತ್ತೊಯ್ಯುವೆ. ಅದೇ ಸೀತೆಯನ್ನ ಹೊತ್ತೊಯ್ದ ರಾವಣ ತನ್ನ 10 ತಲೆಯನ್ನು ಕಳೆದುಕೊಂಡ ಅವಳ ಗಂಡು ಶ್ರೀರಾಮನ ಕೈಯಿಂದ. ಗಂಡನಿಲ್ಲದ ನಿನ್ನನ್ನು ತುಂಡು ಬಟ್ಟೆಯಿಲ್ಲದೆ ನಿಲ್ಲಿಸಿ ಮಲ್ಲಿಗೆ ಅಂತ ನಿನ್ನ ಮೈಯೇ ತುಂಬಿದ ನಿನ್ನ ನಿತುಂಬಗಳನ್ನು ಚಪ್ಪರಿಸಿ ಆ ಬಿಸು ಅಪ್ಪಿಗೆಯಲ್ಲಿ ನಿನ್ನನ್ನು ಅಪ್ಪಿ ಸಪ್ತಪದಿ ತುಳಿವೆ ತಾಳಿ ಕಟ್ಟಿ ಬಾ ಬೇಗ. ಇಲ್ಲದ ಗಂಡ ಎಲ್ಲಿಂದ ಬರ್ತಾನೆ ನಿನಗೆ? ಬಾ. ಅವಿವೇಕಿ, ಒಂದೇ ಬರ್ತಾನೋ? ಒಪ್ಪತ್ತಿಗೆ 20 ರೊಟ್ಟಿ ತಿಂದು ಹೊತ್ತಿಗೊಮ್ಮೆ ತುಪ್ಪದಲ್ಲಿ ಕೈ ತೊಳೆದು ದಿನನಿತ್ಯ ಅವನ ಕುರಿ ಹಾಲು ಕುಡಿದು ನಿಮ್ಮಂತ ಬಂಡರಿಗೆ ಎದೆ ಕೊಟ್ಟು ಕೊಡಲಿ ಹಿಡಿದು ನನ್ನನ್ನ ಕಾಪಾಡಿಕೊಂಡು ಹೋಗಲು ನನ್ನ ಗಂಡನಾಗಿ ಬಂದೇ ಬರ್ತಾನೋ ನೆನಪಿರ್ಲಿ. ಗಂಡನಿಲ್ಲದೆ ಬಾಯಿ ಮಾಡಿ ಬೆದರಿಸುವ ಹೆಣ್ಣೆ, ಇಲ್ಲದ ಗಂಡ ಯಾವ ಕಡೆಯಿಂದ ಬರುತ್ತಾನೆ ನಿನಗೆ? ಸುಮ್ಮನ್ ಸವಿತಾ, ನಾನೇ ಇಂದಿನಿಂದ ನಿನ್ನ ಪರ್ಮನೆಂಟ್ ಗಂಡ. ಬಾ. ಅಯ್ಯೋ, ಏನಲೇ, ಒಂದು ಹೆಣ್ಣಿನ ಮೇಲೆ ಕೈ ಮಾಡ್ತಾ ಇರ್ಲಿಲ್ವಾ? ನಿನ್ನ ಜನ್ಮಕ್ಕೆ ನಾಚಿಕೆ ಬರುವುದಿಲ್ಲವೇ? ಈ ನನ್ನ ಪ್ರೇಮ ಕತ್ತಾಳಿಕೆಯಲ್ಲಿ ಎದ್ದು ಬಂದವನು ನೀನಾವನಲ್ಲೇ. ಪಂಚಾಲಿಗಾಗಿ ಗೌಡ ವೇಷ ತೊಡೆ ಮುರಿದ ಭೀಮ, ಅಂದು ಸೀತೆಗಾಗಿ 10 ತಲೆ ರಾವಣನನ್ನು 10 ತಲೆ ಕತ್ತರಿಸಿದ ಶ್ರೀರಾಮ. ಎಂದು ಈ ಸವಿತೆಗಾಗಿ ಓಡೋಡಿ ಬಂದು ನಿನ್ನ ರುಂಡವನ್ನು ಚೆಂಡೋಡು ಬಂದಿರುವ ಬಲರಾಮ ಅಂತಾರ. ಲೇ ಬಲರಾಮ, ಗೌಡನನ್ನು ಎದುರು ಹಾಕಿಕೊಂಡು ಕರಿಯನನ್ನು ಕುಸ್ತಿಯಲ್ಲಿ ಒಗದೆ ಎಂದ ಮಾತ್ರಕ್ಕೆ ಮುಟ್ಟನೆನಬೇಡ ನನ್ನ ಮುಂದೆ. ಇವನು ಸ್ಟೇಟ್ ರೌಡಿ ಕಾಳಿಂಗ. ಸುಮ್ಮನೆ ನನ್ನ ತಂಟೆಗೆ ಬರಬೇಡ. ಅಕಸ್ಮಾತ್ ಬಂದ್ರೆ ಇಲ್ಲಿ ಉರುಳುತ್ತೆ ನಿನ್ನ ಹೆಣ. ನಾನು ಯಾರಂತ ಗೊತ್ತೇ ನಿನಗ? 10 ಸೆಕೆಂಡ್ನಲ್ಲಿ ತೋರಿಸಿ ತಿಂದು ತೇಗುವ ನರ ಭಕ್ಷಕನಿದ್ದಾನ. ಶಿಕ್ಷಣ ನೀತಿ ನೀ ತಿಳಿಯದೆ ಕನ್ನಡ ಗರತಿ ಮಾತಿಗೆ ಕ್ಷಮೆ ಕೇಳಿ ಇಲ್ಲಿಂದ ಹೋದರೆ ಸರಿ. ಇರದಿದ್ದಾರ ಚಂದ್ರ ಮೂಡಿ ಬರುವುದೊಳಗ ನಿನ್ನ ರುಂಡವನ್ನು ಚೆಂಡಾಡಿ ಕನ್ನಡ ಮಾತೃಭೂಮಿಯ ನೆಲದಾಗ ಈ ನಿನ್ನ ಹೊರಸು ದೇಹವನ್ನು ಮುಚ್ಚಿ ಹಾಕಿಬಿಟ್ಟಾನ ಈ ಬಲರಾಮ. ಶಾ ಶಾ ಕ್ಷಮೆ ಕ್ಷಮೆ ಎಂಬ ಕೆಟ್ಟ ಶಬ್ದ ಈ ನನ್ನ ಬಾಳ ಪುಟದಲ್ಲಿಯೇ ಇಲ್ಲ. ಕೊನೆಗೊಂದು ದಿನ ಆ ಹೆಣ್ಣು ನನ್ನದೇ ಕಣೋ. ಕಾಳಿಂಗ, ಈ ಹೆಣ್ಣನ್ನು ನಿನ್ನ ಕೈಯಲ್ಲಿ ಒಪ್ಪಿಸಿ ಹೋಗಲಿಕ್ಕೆ ನಾನೇನು ಹೇಳಿ ಮುಗಿಬಿಟ್ಟಿಲ್ಲ. ಕೊರತೆ ಕಂಕನ ಕಟ್ಟಿ ರಣವೀಯ ಕೊಟ್ಟು ಒಂದು ಸಲ ಕೈ
ಹೇ, ಕಾಳಿಂಗ, ನಾವು ಕನ್ನಡಿಗರು, ವೀರ ಕನ್ನಡ ಮಕ್ಕಳು. ನಮ್ಮ ಗುರುತು ಅರಿಶಿನ ಕುಂಕುಮ. ಅದನ್ನು ಮುಟ್ಟಕ ಬಂದ್ರನ ಬಿಡುದಿಲ್ಲ. ನಮ್ಮ ಗುರುತು ಬಾಹುಟ. ಕನ್ನಡ ದೇಶ ಕನ್ನಡ ಬಾಳು ಕನ್ನಡ ನಮ್ಮದೆಂದು ಮನೆಗೆ ಕಲಿಯುತ್ತಿದ್ದರೆ ಸರಿಸುವಲ್ಲ. ಇಂಥ ಬಾವುಟನ ಮುಟ್ಟಲು ಬಂದರೆ ನಿನ್ನ ಬಿಡ್ತಕ್ಕಂತ ತಿಳ್ಕೊಂಡೇನ ಮಗನ? ಕನ್ನಡ ಮಾತೃಭೂಮಿಯಲ್ಲಿ ಹುಟ್ಟಿರುವ ಒಂದು ಗರತಿ ಕೈಯನ್ನು ಮುಟ್ಟಲು ಬಂದಾರ. ಇಲ್ಲಿ ಕುಂತಂತ ಕನ್ನಡ ತಾಯಿಯ ಮಕ್ಕಳು ನನ್ನನ್ನು ಹಿಂಸಿಂಚಾಗಿ ಕತ್ತರಿಸೋಗ್ತಾರ. ಹೇ ಕಾಳಿಂಗ, ಇನ್ನು ನಿನ್ನಲ್ಲಿ ಗಂಡು ಅನ್ನುವ ತಾಕತ್ತ ಇಲ್ಲ. ಇನ್ನು ನಿನ್ನಲ್ಲಿ ಗಂಡು ಅನ್ನುವ ನರ ಇದ್ದದ್ದ ಆದರ. ಹೇ ಕಾಳಿಂಗ, ಇನ್ನು ನೀನು ನಿಮ್ಮಪ್ಪಗ ಹುಟ್ಟಿದ ಮಗ ಅಂತ ನಿನಗ ಗೊತ್ತಿದ್ದ ಆಗಿದ್ದರ ಮಾತ್ರ ಈ ಸೈಡ ಕೈಯನ್ನು. ಓಕೆ ಓಕೆ, ಪರವಾಗಿಲ್ಲ. ಈ ನಿನ್ನ ಕನ್ನಡದ ನುಡಿ ಇದೊಂದು ಸಮಯ ಹೋಗಲಿ, ತೋರಿಸ್ತೀನಿ ನನ್ನ ನುಡಿ. ಹೋಗು ಹೋಗು ಕಾಳಿಂಗ, ಹೋಗು. ಅದಕ್ಕೆ ಈ ಬಲರಾಮ ಯಾವಾಗ ಸಿದ್ಧನಾಗಿರ್ತಾನ. ನಿನ್ನಂತ ಲಕ್ಷ ಲಫಂಗಳ ರುಂಡು ತೆಗೆಯಲು ಸದಾ ಕೊಡಲಿ ಹಿಡ್ಕೊಂಡ ನಿಂತಿರ್ತಾನ. ಹಿಡ್ಕೊ ಮಗನ. ಏನಿದು ನಿನ್ನ ಅವಸ್ಥೆ? ನೋಡಿ, ಹೋಗಲೇ ಹೋಗು. ಅದಕ್ಕೆ ಹೆದರುವ ಗಂಡು ಈ ಬಲರಾಮನಲ್ಲ. ಸರಿತಾ, ಏನಿದೆ ನಿನ್ನ ಅವಸ್ಥೆ? ನೋಡಿ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ದೀರಾ. ನೀವೀಗ ನನ್ನ ಪಾಲಿನ ದೇವರು ಇದ್ದ ಹಾಗೆ. ಇದೇ ಸ್ಥಿತಿಯಲ್ಲಿ ನೀವು ನನಗೆ ತಾಳಿ ಕಟ್ಟಿ ನನ್ನ ಗಂಡನಾಗಬೇಕೆಂದು ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ. ಎದ್ದೇಳು ಸರಿತಾ, ಎದ್ದೇಳು. ಆ ಕಾಲ ತೀರ ಹತ್ತಿರ ಬರ್ತಾ ಇದೆ. ನನಗೂ ನಿಮ್ಮ ನನಗೂ ಈ ವಿಷಯ ತಿಳಿಸಿ ನಾವಿಬ್ಬರು ಸತಿಪತಿಗಳಾಗೋಣ. ಅದು ಈಗ ಗಾಂಧರ್ವ ಲೋಕದಲ್ಲಿ ನಾವಿಬ್ಬರು ಸತಿಪತಿಗಳೇ ಆಗ್ಲಿ. ಇಡೀ ಸಂತೋಷ ಸಮಯದಲ್ಲಿ ನನ್ನ ಕೈ ಹಿಡಿದು ಮದರ ಗೀತೆ ಹಾಡಬಾರ್ದ? ಆಯ್ತು ಚಿನ್ನ, ನಿನ್ನ ಜೊತೆ ನಾನು ಹಾಡುದಂದ್ರೆ ನನಗೆ ತುಂಬಾ ಖುಷಿ. ಬಾ ಸರಿತಾ, ಬಾ. ಆಗ್ಲಿ ನನ್ನ ರಾಜ.
ರಾಮನಿಗೋಸ್ಕರ ನೀನೊಂದು ಗೀತೆ ಹಾಡಿದೆ, ಈಗ ನಾನೊಂದು ಗೀತೆ ಹಾಡುತ್ತೇನೆ, ನನ್ನ ರಾಣಿಗೋಸ್ಕರ ಹಾಡ್ತೀಯ ತಾನೆ? ಆಗ್ಲಿ. ಜೀವ ಇರೋ ತನಕ ನಿನ್ನ ಪ್ರೀತಿ ಮಾಡ್ತಿದ್ದಿಲ್ಲ, ನನ್ನ ಹೃದಯದ ಗುರಿಯ ದೇವತೆ ಹಂಗ ಪೂಜೆ ಮಾಡ್ತಿದ್ದಿಲ್ಲ. ಬಾಸ್ ಆಯ್ತಾ, ನಮ್ಮಿಬ್ಬರ ಮದುವೆ ವಿಚಾರ ಮಾತನಾಡಿ ಬರೋಣಂತೆ. ಆಯ್ತು, ಬನ್ನಿ ಹೋಗೋಣ. ರೆಡಿ ಆಗೋದು.